ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಪೆಟ್ಸ್ ವರ್ಲ್ಡ್ ಕನ್ನಡ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅಂದರೆ, ನಮ್ಮ ಚಾನಲಲ್ಲಿ 1500 ಸಬ್ಸ್ಕ್ರೈಬರ್ಸ್ಗೆ ನಾನು ಹತ್ತಿರದಲ್ಲಿ ತುಂಬ ಹತ್ತಿರದಲ್ಲಿದ್ದೀರಿ. ಸೊ ಅದ್ರ ಬಗ್ಗೆ ವಿಡಿಯೋದಲ್ಲಿ ಮಾತಾಡಬೇಕು. ಸೊ ಅದರಿಂದಾಗಿ ಒಂದು ಚಿಕ್ಕ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಅದ್ರ ಬಗ್ಗೆ ಮಾತಾಡೋಣ, ಮತ್ತು ಹೊಸ ಬರ್ಡ್ಸ್ ತೊಗೊಂಬರ್ಬೇಕಲ್ವ. ಸೊ ಅದರಿಂದಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಕೊಡಿ. ಚಾನಲ್ಗೆ ಯಾರಾದರೂ ಹೊಸೊಬ್ಬರಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಸಹ ಮಾಡ್ಕೊಳ್ಳಿ. ಆಗ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಗೈಸ್. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಸೊ ಓಕೆ ಫ್ರೆಂಡ್ಸ್, ನಮ್ಮ ಚಾನಲ್ಲು ಆಲ್ಮೋಸ್ಟ್ ಕ್ರಿಯೇಟ್ ಮಾಡಿ 1 ವರ್ಷಕ್ಕಿಂತ ಜಾಸ್ತಿ, ಆಲ್ಮೋಸ್ಟ್ 2 ವರ್ಷ ಹತ್ತತ್ರ ಬರ್ತಾಯಿದೆ. ಫೆಬ್ರವರಿ ಬಂದರೆ 2 ವರ್ಷ ಆಗ್ತಿದೆ ಚಾನಲ್ ಕ್ರಿಯೇಟ್ ಮಾಡಿ. ಅದರ ವೀಡಿಯೋಸ್ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡೋದು ರೀಸೆಂಟಾಗಿ ನಾನು ಒಂದು 2-3 ತಿಂಗಳಿಂದ ಅಷ್ಟೇ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡ್ತಾಯಿದ್ದು. ಅದಕ್ಕೆ ಮುಂಚೆ ವಾರಕ್ಕೆ 1-2 ಯಾವಾಗ ಟೈಮ್ ಸಿಕ್ಕಿದಾಗ ಮಾತ್ರ ಅಪ್ಲೋಡ್ ಮಾಡ್ತಿದ್ದೆ. ಸೊ ಇವಾಗ ಒಳ್ಳೆ ರೆಸ್ಪಾನ್ಸ್ ಅನ್ನೋದು ಕೊಡ್ತಾ ಇದ್ದೀರಾ, ಕಂಟಿನ್ಯೂಸ್ ವೀಡಿಯೋಸ್ ಬರ್ತಾ ಇರೋದಕ್ಕೆ. ಮತ್ತು ಈಗ ಇನ್ನೇ ನಮ್ಮ ಚಾನಲಲ್ಲಿ 1K ಕಂಪ್ಲೀಟ್ ಆಯಿತು. ಫಸ್ಟ್ 500 ಕಂಪ್ಲೀಟ್ ಆಯಿತು, 1 ಪೇರ್ ಫಿಂಚಸ್ ತೊಗೊಂಬಂದೆ. ಮತ್ತು 1K ಕಂಪ್ಲೀಟ್ ಆಯಿತು, ಆವಾಗ ಫಿಂಚಸ್ ಅದು ತೊಗೊಂಬಂದೆ. ಅಷ್ಟೊಂದು ಐಡಿಯಾ ಫಿಂಚಸ್ ಅನ್ಕೊಂತೀನಿ, 5 ಪೇರ್ಸ್ ಏನೋ ಫಿಂಚಸ್ ತೊಗೊಂಬಂದಿದ್ದು 1K ರೀಚ್ ಆದಾಗ. ಸೊ ಓಕೆ, ಈಗ 1.5K ಹತ್ತತ್ರಗೆ ಹೋಗ್ತಾಯಿದ್ರಿ. ಜಸ್ಟ್ ಇನ್ನೊಂದು 20-25 ಸಬ್ಸ್ಕ್ರೈಬರ್ಸ್ ಏನೋ ಬೇಕು ಅಷ್ಟೇ. ಸೊ ಜಾಸ್ತಿ ಏನೋ ಅವಶ್ಯಕತೆ ಇಲ್ಲ. ಸೊ ಆದಷ್ಟು ಬೇಗನೆ ಕಂಪ್ಲೀಟ್ ಮಾಡಿಬಿಡಿ. ಹೊಸ ಬರ್ಡ್ಸ್ನ ಲಾಫ್ಟ್ಗೆ ತೊಗೊಂಬರೋಣ. ಸೊ ಓಕೆನಾ, 1476 ಸಬ್ಸ್ಕ್ರೈಬರ್ಸ್ ಏನೋ ಆಗಿದ್ರು. ಸೊ ಈ ವಿಡಿಯೋ ಶೂಟ್ ಮಾಡುವಾಗ ಅಷ್ಟಾಗಿದ್ರು. ನಾನು ಜಾಸ್ತಿ ಆಗಿರ್ಬೋದು, ಇಲ್ಲ ಕಡಿಮೆ ಆಗಿರ್ಬೋದು. ಸೊ ಓಕೆ ನೋಡಿ, ಅಂದರೆ ನಮ್ಮ ಚಾನಲಲ್ಲಿ ಜಾಸ್ತಿ ಜನ ಅನ್ಸಬ್ಸ್ಕ್ರೈಬ್ ಮಾಡ್ಕೊತಾರೆ. ಯಾಕಪ್ಪ ಅನ್ನೋದಾದ್ರೆ, ಕಂಟಿನ್ಯೂಸಲ್ಲಿ ಒಂದೇ ಥರ ವೀಡಿಯೋಸ್ ಕೊಡ್ತಾಯಿಲ್ಲ. ಒಂದು ಸತಿ ಪರಿವಳತ್ತು ಕೊಡ್ತೀನಿ, ಒಂದು ಸತಿ ಫಿಂಚಸ್ ಕೊಡ್ತೀನಿ, ಒಂದು ಸತಿ ಬರ್ಜಸ್ ವೀಡಿಯೋ ಕೊಡ್ತಾಯಿದ್ದೀನಿ. ಕೆಲವೊಬ್ಬರು ಫಿಂಚಸ್ಸು ಬರ್ಜಸ್ ಆಗದಿರೋರು ಅದನ್ನ ಅನ್ಸಬ್ಸ್ಕ್ರೈಬ್ ಮಾಡ್ಕೊತಾರೆ. ಮತ್ತು ಪರಿವಳಸ್ ಆಗದಿರೋರು ಅದನ್ನ ಅನ್ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರ. ನಾನು ಎಲ್ಲರ ಬಗ್ಗೆನೂ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ, ಒಂದೇ ಥರದ ಇನ್ಫಾರ್ಮೇಷನ್ ಕೊಡ್ತಾ ಇಲ್ಲ. ಮುಂದಕ್ಕೆ ಬೇಕಾದ್ರೆ ಇನ್ನೂ ಬೇರೆ ಬರ್ಡ್ಸ್ದು ಇನ್ಫಾರ್ಮೇಷನ್ ಕೊಡ್ತೀನಿ. ಆದರೆ ನಾನು ಒಂದೇ ಬರ್ಡ್ ಬಗ್ಗೆ ನಮ್ಮ ಚಾನಲಲ್ಲಿ ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ ನಾನು ಹೇಳೋದಿಲ್ಲ. ಎಲ್ಲ ಥರ ಬರ್ಡ್ಸ್ದು ಇನ್ಫಾರ್ಮೇಷನ್ ಕೊಡಬೇಕು ಅನ್ನೋದು ನಮ್ಮ ಚಾನಲ್ ಮೇಯ್ನ್ ಉದ್ದೇಶ ಆಗಿರುತ್ತೆ. ಸೊ ಓಕೆ, ಈಗ ಇನ್ನೇನು 1.5K ರೀಚ್ ಆಗ್ತಾಯಿದ್ದೀರಿ. ಹೊಸ ಬರ್ಡ್ಸ್ ಯಾವುದು ಇಲ್ವಾ ಬ್ರೋ ಲಾಫ್ಟ್ಗೆ ಅನ್ನೋದಾದರೆ, ಸೊ ನನ್ನ ಪ್ಲ್ಯಾನ್ ಪ್ರಕಾರ ಸೊ 2 ಥರ ಬರ್ಡ್ಸು ಚಾಯ್ಸ್ ಕೊಡ್ತೀನಿ. ನೀವೇ ಕಮೆಂಟ್ ಮಾಡಿ ತಿಳಿಸಿ ಯಾವ ಬರ್ಡ್ಸ್ ತಗೊಂಬಂದರೆ ಚೆನ್ನಾಗಿರುತ್ತೆ ಅಂತ. ಓಕೆ, ನನ್ನ ಹತ್ರ ಈಗ ಆಲ್ರೆಡಿ ನಮ್ಮ ಲಾಫ್ಟಲ್ಲಿ ಇರೋದು 3 ಥರ ಬರ್ಡ್ಸ್ ಇದ್ದಾವೆ. ಒಂದು ಬಂದು ಫಿಂಚಸ್ಸು, ಇನ್ನೊಂದು ಬಂದು ಬರ್ಜೀಸು, ಇನ್ನೊಂದು ಬಂದು ಪರಿವಳಗಳು. ಸೊ ಈಗ 3 ಥರ ಬರ್ಡ್ಸ್ ಇದ್ದಾವೆ. ಸೊ ಅವುಗಳಲ್ಲೇ ಹೊಸ ಜೋಡಿ ಯಾವುದಾದ್ರು ತಗೊಂಬರೋಣ ಅಂತ ಒಂದು ಪ್ಲ್ಯಾನ್ ಇದೆ. ಯಾಕಂದರೆ 1.5K ಅಷ್ಟೇ. 2K ರೀಚ್ ಆದಾಗ ನೋಡೋಣ, ಇಲ್ಲ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಹೊಸ ಬರ್ಡ್ಸ್ಗೆ. ಯಾಕಂದರೆ ಕೇಜಸ್ ಅವೈಲಬಲ್ ಇಲ್ಲ. ಸೊ ಕೇಜಸ್ಸು ಬೇರೆ ಕಡೆ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲಿ ಏನಿದ್ರು ಪಾರಿವಾಳಗಳಿಗೆ ಮಾಡ್ಕೊಬೇಕು. ಯಾಕಂದರೆ ಪಾರಿವಾಳಗಳು ಜಾಸ್ತಿ ಆಗ್ತಾ ಇದ್ದಾವೆ. ನಾವೆಲ್ಲ ಮರಿಗಳು ಮಾಡಿದರೆ ನನಗೆ ಜಾಗ ಅಂದರೆ ಈ ಬಾಕ್ಸಸ್ಸು ಸಾಕಾಗೋದಿಲ್ಲ, ಇವಾಗೇ ಸಾಕಾಗೋದಿಲ್ಲ. ಕೆಲವೊಂದು ಮರಿಗಳು ಕೆಳಗಡೆ ಇರ್ತವೆ, ಕೆಲವೊಂದು ಈ ಕಡೆ ನಾನು ಬ್ರೀಡಿಂಗ್ ಒಂದು ಬಾಕ್ಸ್ ಇಟ್ಟಿದ್ದೀನಿ, ಜೋಡಿ ಬಾಕ್ಸ್ ಇದೆಯಲ್ಲ. ಸೊ ಅದರಲ್ಲಿ ಕೆಲವೊಂದು ಪಾರಿವಾಳಗಳು ಇರ್ತವೆ. ಸೊ ಅದರಿಂದಾಗಿ ಪಾರಿವಾಳಗಳಿಗೆ ಜಾಗ ಸಾಕಾಗ್ತಾಯಿಲ್ಲ. ಕಂಟಿನ್ಯೂಸ್ ಬ್ರೀಡಿಂಗ್ ಇವಾಗ ಇನ್ನೂ ಎಲ್ಲ ಈಗ ಮೊಟ್ಟೆ ಸ್ಟೇಜಲ್ಲಿದ್ದಾವೆ. ಸೊ ಅದರಿಂದಾಗಿ ಇಲ್ಲಿ ಮೇಲೆಗಡೆ ಏನಿದ್ರು ಬರೀ ಪಾರಿವಾಳಗಳಿಗೆ ಈ ಸೈಡು ಎಲ್ಲ ರೆಡಿ ಮಾಡಿಕೊಂಡು ಬರೀ ಪಾರಿವಾಳಗಳಿಗೆ ಇಲ್ಲಿಟ್ಕೊಳ್ಳೋಣ ಅಂದ್ಕೊಂಡಿದ್ದೀರಿ. ಮತ್ತು ಹೊಸ್ದಾಗಿ ಕೇಜಸ್ ಮಾಡಿ ಬೇರೆ ಕಡೆಗೆ ಬರ್ಡ್ಸ್ನ ಶಿಫ್ಟ್ ಮಾಡ್ಕೊಳ್ಳೋಣ ಅಂತ ಒಂದು ಪ್ಲ್ಯಾನ್ ಇದೆ. ಸೊ ಅದರಿಂದಾಗಿ ಹೊಸ ಬರ್ಡ್ಸ್ ತೊಗೊಂಬರೋದಕ್ಕೆ ಹೋಗೋದಿಲ್ಲ, ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ. ಯಾಕಂದರೆ ಕಂಟಿನ್ಯೂಸ್ ಆಗಿ ಎಲ್ಲ ಒಂದೇ ಸತಿ ಕ್ಲೀನಾಗಿ ರೆಡಿ ಮಾಡ್ಕೊಂಡು ಮತ್ತೆ ಬರ್ಡ್ಸ್ ತೊಗೊಂಬರೋಣ ನಮ್ಮ ಪ್ಲ್ಯಾನಿಂದ. ಹೊಸ್ದಾಗಿ ಯಾವ ಬರ್ಡ್ಸು ತೊಗೊಂಬರ್ತಾಯಿಲ್ಲ. ಇವಾಗ ನಮ್ಮ ಹತ್ರ 3 ಥರ ಏನು ಬರ್ಡ್ಸ್ ಇದ್ದವು, ಆ ಬರ್ಡ್ಸಲ್ಲಿ ಹೊಸ ಜೋಡಿಗಳು ತೊಗೊಂಬರೋ ಐಡಿಯಾ ಇದೆ. ಸೊ ಓಕೆ, ಈಗ ಅದರಲ್ಲಿ ನಾನು ಫಿಂಚಸ್ನ ತೊಗೊತಾ ಇಲ್ಲ, ಇಷ್ಟು ಫಿಂಚಸ್ನ ಬೈ ಮಾಡ್ತಾಯಿಲ್ಲ. ಯಾಕಪ್ಪ ಅನ್ನೋದಾದರೆ, ಸೊ ನನ್ನ ಹತ್ರ ಇದ್ದಿದ್ದು ಫಿಂಚಸ್ ಆಲ್ರೆಡಿ ಸೇಲ್ ಮಾಡಿದ್ದೀನಿ, ಕೆಲವೊಂದು ಪೇರ್ಸು ಸೇಲ್ ಮಾಡಿಬಿಟ್ಟಿದ್ದೀನಿ. ಸೊ ಈಗ ನನ್ನ ಹತ್ರ ಇರೋದು ಬಂದು 3 ಪೇರ್ ಫಿಂಚಸ್ ಅಷ್ಟೇ ಇರೋದು. ಸೊ ಯಾವ್ದಾದ್ರು ಸೇಲ್ ಮಾಡಿದ್ದೀನಿ ಅದರದ್ದೆಲ್ಲ ಸಪ್ರೇಟ್ ವಿಡಿಯೋ ಕೊಡ್ತೀನಿ. ಮತ್ತು ಬರ್ಜೀಸ್ ಕಡೆ ಬರೋದಾದರೆ, ಬರ್ಜೀಸಲ್ಲೂ ಕೆಲವೊಂದು ಸೇಲ್ ಮಾಡಿದ್ದೀನಿ, ಅಂದರೆ ಬ್ರೀಡರ್ಸ್ನ ಸೇಲ್ ಮಾಡಿಲ್ಲ. ನಮ್ಮ ಹತ್ರ ನಮ್ಮ ಫಸ್ಟ್ ಪೇರ್ದು ಮರಿಗಳಾಗಿತ್ತಲ್ವ, ಸೊ ಅವುಗಳನ್ನ ಸೇಲ್ ಮಾಡಿಬಿಟ್ಟೆ ಬರ್ಜೀಸ್ದು. ಯಾಕಪ್ಪ ಅಂದರೆ ಕೇಜಸ್ ಶಾರ್ಟೇಜ್ ಇದೆ, ಮತ್ತು ಈಗ ಫ್ರೀ ಇರಬೇಕಲ್ವ. ಸೊ ಕೇಜಸ್ ಜಾಸ್ತಿ ಆಗೋದ್ರೆ ಮತ್ತು ಇದು ಮಾಡ್ಕೊಳ್ಳೋದು ಬಾಧೆ. ಮತ್ತು ಈಗ 2 ಪೇರು ಸಹ ಮೊಟ್ಟೆ ಇಟ್ಟಿದ್ದಾವೆ. ಸೊ ಮತ್ತು ಮರಿಗಳಾದರೆ ಅವಾಗೆಲ್ಲ ಜಾಗ ಸಾಕೋಗೋದಿಲ್ಲ. ಸೊ ಅದರಿಂದಾಗಿ ಸ್ವಲ್ಪ ಸೇಲ್ ಮಾಡಿದ್ದೀನಿ. ಓಕೆ, ನೆಕ್ಸ್ಟ್ ಎಲ್ಲ ಬ್ರೀಡಿಂಗ್ ಸ್ಟಾರ್ಟ್ ಆಗಿರೋದ್ರಿಂದ ಪ್ರಾಬ್ಲಮ್ ಏನಿರೋದಿಲ್ಲ, ಬೇಗ ಮರಿಗಳು ಬರ್ತಾ ಇರುತ್ತೆ. ಅಂದರೆ ನಮಗೆ ಕೇಜಸ್ ಪ್ರಾಬ್ಲಮ್ ಆಗ್ತಾಯಿದೆ. ಸೊ ಇನ್ನೇನು ನನಗೇನು ಸೇಲ್ ಮಾಡಬೇಕಂತೇನಿಲ್ಲ. ಸೊ ಕೇಜಸ್ ಪ್ರಾಬ್ಲಮ್ ಆಗ್ತಾಯಿದೆ. ಇನ್ನೇನು ಇಲ್ಲೇ ಅಡ್ಜಸ್ಟ್ ಮಾಡೋಣ ಅಂದರೆ ಪಾರಿವಾಳಗಳಿಗೆ ಜಾಗ ಸಾಕಾಗೋದಿಲ್ಲ, ಅದರಿಂದಾಗಿ ಚೇಂಜ್ ಮಾಡ್ತೀನಿ. ಸೊ ಸ್ವಲ್ಪ ಟೈಮ್ ಬೇಕು. ಇವಾಗ
ಚೇಂಜ್ ಮಾಡೋದಕ್ಕಾಗೋದಿಲ್ಲ, ಸ್ವಲ್ಪ ಟೈಮ್ ಬೇಕು, ಟೈಮ್ ತಗೊಂಡು ಚೇಂಜ್ ಮಾಡ್ತೀನಿ. ಸೊ ಓಕೆ, ಆದರೆ ಫಿಂಚಸ್ನ ಕ್ಯಾನ್ಸಲ್ ಮಾಡಿದೆ. ಈಗ ಬರ್ಜಿಸ್ಸು ತೊಗೊಂಬರೋ ಪ್ಲ್ಯಾನ್ ಇದೆ, ಯಾಕಂದರೆ ನಮ್ಮ ಹತ್ರ ಆಲ್ರೆಡಿ ಇರೋ 2 ಜೋಡಿ ಸಹ ಬ್ರೀಡಿಂಗ್ಗೆ ರೆಡಿ ಇದೆ. ಸೊ ಫಸ್ಟ್ ಜೋಡಿ ನಾವು ಇಟ್ಕೊಂಡಿದ್ದು ಬ್ರೀಡಿಂಗ್ ರೆಡಿ ಇರಲಿಲ್ಲ, ಅವಾಗ ಅದೊಂದೇ ಜೋಡಿ ಇದ್ದಿದ್ದು, ಅದು ಬ್ರೀಡಿಂಗ್ ರೆಡಿ ಆಯಿತು, ಮತ್ತು ನೆಕ್ಸ್ಟ್ ಇನ್ನೊಂದು ಜೋಡಿ ತೊಗೊಂಬಂದೆ. ಸೊ ಈಗ ಆ ಜೋಡಿ ಸಹ ಬ್ರೀಡಿಂಗ್ಗೆ ಮೊಟ್ಟೆ ಇಟ್ಟಿದೆ. ಸೊ ಈಗ ನಾವು ಇನ್ನೊಂದು ಜೋಡಿ ತೊಗೊಂಬರ್ಬೋದು, ಅದು ಒಂದು ಚಾನ್ಸ್ ಇದೆ. ಬರ್ಜಿಸ್ನ ತೊಗೊಂಬರೋ ಪ್ಲ್ಯಾನ್ ಇದೆ, ಯಾಕಂದರೆ ಸಬ್ಸ್ಕ್ರೈಬರ್ಸ್ ತುಂಬ ಜನ ಬರ್ಜಿಸ್ ಕಡೆಯೂ ಇದ್ದಾರೆ, ಫಿಂಚಸ್ ಕಡೆಯೂ ಇದ್ದೀರಾ, ಇಲ್ಲ ಅಂತ ಹೇಳಲ್ಲ. ಅಂದರೆ ಫಿಂಚಸ್ ಏನಿದ್ರು ಒಂದೇ ಇದರಲ್ಲಿ ಲಾಫ್ಟಲ್ಲಿ, ಅಂದರೆ ನಾನೀಗ ಅವ್ರನ್ನೆಲ್ಲ ಒಂದೇ ಥರ ಬಿಟ್ಬಿಟ್ಟು ಸಾಕೋಣ ಅಂತ ಒಂದು ಐಡಿಯಾ ಇದೆ. ಯಾಕಂದರೆ ಸಪ್ರೇಟ್ ಅಂದರೆ ತುಂಬ ಜಾಸ್ತಿ ಜಾಗ ಬೇಕಾಗುತ್ತೆ, ಫಿಂಚಸ್ ಬೇರೆ ಜಾಸ್ತಿ ಇದ್ವಲ್ಲ. ಸೊ ಅದರಿಂದಾಗಿ ಸೇಲ್ ಮಾಡಿದ್ದೀನಿ. ಇವಾಗ ಸದ್ಯಕ್ಕೆ ಫಿಂಚಸ್ ಬೇಡ, ತುಂಬ ಫಾಸ್ಟ್ ಬ್ರೀಡಿಂಗ್ ಮಾಡ್ತಾಯಿದ್ದಾವೆ ಬೇರೆ ಕಂಟಿನ್ಯೂಸ್ ಆಗಿ. ಈಗ ಆಲ್ರೆಡಿ ಮರಿಗಳಿದ್ದಾವೆ, ಸೊ 2 ಜೋಡಿ ಹತ್ರ ಮರಿಗಳಿದ್ದಾವೆ. ಸೊ ಅದರಿಂದಾಗಿ ಅವೆಲ್ಲ ಮತ್ತು ಮರಿಗಳು ನೆಕ್ಸ್ಟ್ ಔಟ್ ಆಯ್ತು ಅಂದರೆ ಮತ್ತೆ ತಲೆ ಕೆಟ್ಟೋಗ್ಬಿಡುತ್ತೆ. ಸೊ ಅದರಿಂದಾಗಿ ಸದ್ಯಕ್ಕೆ ಫಿಂಚಸ್ ತರ್ತಾ ಇಲ್ಲ, ಮುಂದಕ್ಕೆ ಅವನ್ನು ಇಡೋಣ. ಇರೋ ಪೇರ್ಸ್ನ ಸೇಲ್ ಮಾಡೋದಿಲ್ಲ, ಮರಿಗಳು ಮಾತ್ರ ಸೇಲ್ ಮಾಡ್ಕೊತೀನಿ. ಆ 3 ಪೇರ್ಸ್ ಏನಿದಾವೋ ಆ 3 ಪೇರ್ಸು ಹಾಗೇ ಇರುತ್ತೆ, ಮರಿಗಳು ಮಾತ್ರ ಸೇಲ್ ಮಾಡ್ಕೊಳ್ಳೋಣ. ಸೊ ಓಕೆ, ಅದರಿಂದಾಗಿ ಫಿಂಚಸ್ನ ಕ್ಯಾನ್ಸಲ್ ಮಾಡಿಕೊಂಡು ಬರ್ಜಿಸ್ ಬಂದು ಒಂದು ಆಪ್ಷನ್ ಇದೆ, ಮತ್ತು ಪಾರಿವಾಳಗಳದ್ದು ಆಪ್ಷನ್ ಇದೆ. ಸೊ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ 10 ಪೇರ್ ಏನಿದ್ರೂ 10 ಪೇರು ಬ್ರೀಡಿಂಗ್ ಪೇರ್ಸ್ ನನ್ನ ಹತ್ರ ಇರಬೇಕು, 10 ಪೇರ್ಸ್ ಕಡೆಯಿಂದ ಬ್ರೀಡಿಂಗ್ ರಿಸಲ್ಟ್ ಬರಬೇಕು ಅನ್ನೋದೊಂದು ಆಸೆ ಇದೆ ಅಂತ ಹೇಳಿದೆ. ಅಂದರೆ ಇದು ಪಾರಿವಾಳಗಳಲ್ಲಿ ಮಾತ್ರ ಅಂತಲ್ಲ, ಎಲ್ಲ ಬರ್ಡ್ಸಲ್ಲಿ ನಾನು ಯಾವಾಗ ಬರ್ಡ್ಸ್ ಇಡ್ತೀನಿ ಅದು ಎಲ್ಲದರಲ್ಲೂ ಈ ರೀತಿ 10 ಪೇರ್ಸ್, ಮಿನಿಮಮ್ 10 ಪೇರ್ಸ್ ಅದು ಬ್ರೀಡಿಂಗ್ ಮಾಡೋಂಥ ಬರ್ಡ್ಸ್ ಇರಬೇಕು. ಸೊ ಅದೊಂದು ಆಸೆ ಇದೆ. ಸೊ ಅದರಲ್ಲಿ ಫಸ್ಟ್ ಬಂದು ಪಾರಿವಾಳಗಳು ಪ್ರಿಫರೆನ್ಸ್ ಕೊಟ್ಟಿದ್ದೆ. ಸೊ ಈಗ ಆಲ್ರೆಡಿ 7 ಜೋಡಿ ಆಗಿದೆ. ಸೊ ಅದರಿಂದಾಗಿ ಇನ್ನೂ ಒಂದು ಜೋಡಿ ತೊಗೊಂಬರೋ ಚಾನ್ಸಸ್ ಇದೆ. ಸೊ ಆದರೆ ಈಗ 1.5K ಅಲ್ಲ, 1.5K ಸ್ಪೆಷಲಲ್ಲಿ ಯಾವುದಾದ್ರು ಹೊಸ ಥರ ಬರ್ಡ್ಸ್ ತೊಗೊಂಬರೋಣ ಪಾರಿವಾಳನಲ್ಲಿ. ಅಂದರೆ ಫ್ಯಾನ್ಸಿ ಕಡೆ ಹೋಗ್ತಾ ಇಲ್ಲ ಈ ಸತಿ. ತುಂಬ ಜನ ಸಬ್ಸ್ಕ್ರೈಬರ್ಸ್ ಆಗಿರೋದು, ಮತ್ತು ತುಂಬ ಜನ ಕಮೆಂಟ್ಸ್ ಮಾಡೋದು ಬಂದು ಪಲ್ಟಿ ಪಾರಿವಾಳ, ಗಿರಾಬಾಜಿ ಪಾರಿವಾಳ ಬಗ್ಗೆ ತುಂಬ ಜನ ಸಬ್ಸ್ಕ್ರೈಬ್ ಆಗ್ತಾಯಿದ್ದೀರಾ, ತುಂಬ ಜನ ವೀಡಿಯೋಸ್ ನೋಡಿದೆ ಗಿರಾಬಾಜ್ದು. ಸೊ ಅದರಿಂದಾಗಿ ಗಿರಾಬಾಜಿ ಪಾರಿವಾಳ ತಗೊಂಬರೋಣ ಅಂತ ಒಂದು ಪ್ಲ್ಯಾನ್ ಇದೆ. ಸೊ ಅದರಲ್ಲಿ ನನಗಿಷ್ಟವಾದ್ದು ಬಂದು ವೈಟ್ ಕಲರಲ್ಲಿ ಬರಬೇಕು. ಗಿರಾಬಾಜಲ್ಲಿ ಪಾರಿವಾಳನೇ ಫುಲ್ ತಾರಾ ಟೈಪಲ್ಲಿ ಸಿಗಲಿಲ್ಲ ಅಂದರೂ ಲೈಟಾಗಿ ನಮ್ಮ ಚೀನಿ ಇರುತ್ತೆ ಅಲ್ವಾ, ಚೀನಿ ಅಂದರೆ ಜಾಸ್ತಿ ಮಚ್ಚೆಗಳು ಇರಬಾರ್ದು. ಹೇಳ್ಬೇಕಾದ್ರೆ ನಮ್ಮ ಚೀನಿ ಫೀಮೇಲ್ ಇದೆಯಲ್ವಾ, ಸೊ ಲಾಸ್ಟ್ ವೀಡಿಯೋಸಲ್ಲೆಲ್ಲ ನೋಡಿರ್ತೀರ. ಸೊ ಅಷ್ಟು ಮಾತ್ರ ಇಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದ್ದರೂ ಪರವಾಗಿಲ್ಲ. ಸೊ ಜಾಸ್ತಿ ವೈಟ್ ಇರಬೇಕು ಬರ್ಡ್, ಅಂಥ ಗಿರಾಬಾಜ್ಗಳು ಹುಡುಕ್ತೀನಿ. ಸೊ ಸಿಗೋದಿಲ್ಲ ಅಂತೇನಿಲ್ಲ, ಅಂಥವು ಸಿಕ್ಕಿದ್ರೆ 100% ತಗೊಂಬರ್ತೀನಿ. ಗಿರಾಬಾಜ್ ತಗೊಂಬಂದ್ರೆ ಆ ಥರ ತಗೊಂಬರ್ಬೇಕು ಅನ್ನೋ ಒಂದು ಆಸೆ ಇದೆ, ಆ ಥರವೂ ಇಡೋಣ. ಯಾಕಂದರೆ ಎಲ್ಲ ಒಂದೇ ಥರ ಇರಬಾರ್ದು, ವೈಟ್ ಕಲರ್ ಗಿರಾಬಾಜ್ಗಳು ತರೋದಕ್ಕೆ ಟ್ರೈ ಮಾಡ್ತೀನಿ. 1.5K ರೀಚ್ ಆದರೆ ಇದು ಒಂದು ಆಪ್ಷನ್ ಅಷ್ಟೇ, ಪಕ್ಕಾ ತೊಗೊಂಬರ್ತೀನಿ ಅಂತಲ್ಲ, ಅವೆರಡರಲ್ಲಿ ಒಂದು ಆಪ್ಷನ್ ಇರುತ್ತೆ. ಬರ್ಜಿಸ್ ತೊಗೊಂಬೋದು, ಎಲ್ಲ ಪಾರಿವಾಳ ತೊಗೊಂಬೋದು. ಸೊ ನೀವು ಕಮೆಂಟ್ ಮಾಡಿ, ಸೊ ಯಾವ್ದು ತೊಗೊಂಬಂದರೆ ಚೆನ್ನಾಗಿರುತ್ತೆ ಅಂತ. ಸೊ ಓಕೆ, ಜೆನ್ಯೂನಾಗಿ ಹೇಳಿ, ಯಾಕಂದರೆ 1.5K ಸಬ್ಸ್ಕ್ರೈಬರ್ಸ್ ಆಗ್ತಾಯಿದ್ದಾರೆ ಅಂದರೆ ಸೊ ನೀವು ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡ್ಕೊತಾ ಇರೋದು. ಸೊ ಅದರಿಂದಾಗಿ ಕಮೆಂಟ್ ಮಾಡ್ತಿರ್ಸಿ, ಯಾರು ಕಮೆಂಟ್ಸ್ ಜಾಸ್ತಿ ಬರುತ್ತೋ ಆ ಬರ್ಡ್ಸು ತೊಗೊಂಬರ್ತೀನಿ. ಬರ್ಜಿಸ್ ತೊಗೊಂಬರೋದ, ಇಲ್ಲಾಂದರೆ ಪಾರಿವಾಳ ತೊಗೊಂಬರೋದು ಅಂತ. ಬರ್ಜಿಸ್ ಅಲ್ಲಾದರೆ ನಾರ್ಮಲ್ ಬರ್ಜಿಸೇ ತೊಗೊಂಬರೋದು. ಸೊ ಓಕೆ, ಅಂದರೆ ನೋಡೋಣ ಅಲ್ಲಿ ಚೆನ್ನಾಗಿರೋದು ಯಾವುದಿದ್ರೆ ಅದು ತೊಗೊಂಬರ್ತೀನಿ ಬರ್ಜಿಸು. ಅದೇ ಪಾರಿವಾಳ ಕಡೆ ಬರೋದಾದರೆ ಗಿರಾಬಾಜ್ 100% ತೊಗೊಂಬರೋದು. 100% ಅಂದರೆ ಅದೇ ತೊಗೊಂಬಂದ್ಬಿಡ್ತೀನಿ ಅಂತಲ್ಲ, ಟ್ರೈ ಮಾಡ್ತೀನಿ. ವೈಟ್ ಕಲರ್ ಗಿರಾಬಾಜ್ ಸಿಗ್ತಾ 100% ಗಿರಾಬಾಜ್ ಪಾರಿವಾಳ ಜೋಡಿ ತೊಗೊಂಬಂದೆ ಬರ್ತೀನಿ, ಓಕೆನಾ? ಯಾಕಂದರೆ ನೀವು ನಮಗೆ ಸಪೋರ್ಟ್ ಮಾಡ್ತಾಯಿದ್ದೀರ. ಸೊ ನಿಮ್ಗೆ ಇಷ್ಟವಾದ ಬರ್ಡ್ಸ್ ತೊಗೊಂಬರ್ತಾನೆ ಇರ್ತೀನಿ. ಸೊ ಚಾನಲ್ಗೆ ಅಂದರೆ ನಮ್ಮ ಲಾಫ್ಟ್ಗೆ ಇನ್ನೂ ಹೊಸ ಬರ್ಡ್ಸ್ ಬರಬೇಕು, ನಮ್ಮ ಫ್ಯಾಮ್ಲಿ ದೊಡ್ಡದಾಗಬೇಕು. ಸೊ ಆಸೆ ಇದೆ. ಪಾರಿವಾಳಗಳಂತೂ ಒಳ್ಳೆ ರಿಸಲ್ಟ್ ಕೊಡ್ತಾಯಿದೆ, ಬರ್ಜಿಸ್ ಕಡೆಯಿಂದನೂ ಬರ್ತಾಯಿದೆ, ಫಿಂಚಸ್ ಕಡೆಯಿಂದನೂ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬರ್ತಾಯಿದೆ. ಅದರಲ್ಲಿ ಕ್ಲೈಮೇಟ್ ಬೇರೆ ಸರಿ ಇಲ್ಲ ಗುರು, ಯಾಕಂದರೆ ಚಳಿಗಾಲ ಅಲ್ವಾ. ಸೊ ನಮ್ಮದು ಆಲ್ಮೋಸ್ಟ್ ಒಂದು ಫೆಬ್ರವರಿವರೆಗೂ ಸ್ವಲ್ಪ ಕಷ್ಟ ಇರುತ್ತೆ, ಸ್ವಲ್ಪ ಅಲ್ಲ ಜಾಸ್ತಿನೇ ಕಷ್ಟ ಇರುತ್ತೆ. ಯಾಕಂದರೆ ಚಳಿಗಾಲದಲ್ಲಿ ಬರ್ಡ್ಸ್ನ ಬ್ಯಾಲೆನ್ಸ್ ಮಾಡೋದೇ ಕಷ್ಟ. ನಮ್ಮದು ಈ ಲೈಟ್ ಇದೆಯಲ್ವ, ಸೊ 24 hours ಆನಲ್ಲೇ ಇರುತ್ತೆ ಲೈಟು. ಸೊ ನಾನು ಆಫೇ ಮಾಡೋದಿಲ್ಲ ಲೈಟ್, 24 hours ಆನಲ್ಲೇ ಬಿಟ್ಬಿಡ್ತೀನಿ ಲೈಟು. ಯಾಕಂದರೆ ಬರ್ಡ್ಸ್ಗೆ ಬಿಸಿ ಇರಬೇಕು. ಸೊ ಒಂದೊಂದ್ಸತಿ ಬಿಸಿಲಿರುತ್ತೆ, ಒಂದೊಂದ್ಸತಿ ಬಿಸಿಲಿರೋದಿಲ್ಲ, ಅದರಿಂದಾಗಿ 24 hours ಲೈಟ್ ಆನಲ್ಲೇ ಇಟ್ಟಿರ್ತೀನಿ. ಫಸ್ಟ್ ಆದರೂ ನೈಟ್ ಟೈಮ್ ಮಾತ್ರ ಆಗ್ತಾಯಿದ್ದೆ, ಆದರೆ ಈಗ 24 hours ಆನಲ್ಲೇ ಇರುತ್ತೆ ಲೈಟು. ಅವುಗಳಿಗೆ ಬಿಸಿ ಇರಬೇಕು, ಅದರಿಂದಾಗಿ ಮತ್ತು ಮರಿಗಳು ಬೇರೆ ಆಗಿದಾವಲ್ವ, ಸೊ ಅದರಿಂದಾಗಿ ಬಿಸಿ ಇರಬೇಕು. ಸೊ ಅದರಿಂದಾಗಿ ಲೈಟು 24 hours ಇರುತ್ತೆ. ಸೊ ಓಕೆ ಗಾಯ್ಸ್, 1.5K ಆದಷ್ಟು ಬೇಗ ರೀಚ್ ಮಾಡಿಸ್ಬಿಡಿ. 20 to 25 ಸಬ್ಸ್ಕ್ರೈಬರ್ಸ್ ಅಷ್ಟೇ ಬೇಕಾಗಿರೋದು. ಆದಷ್ಟು ಬೇಗ ರೀಚ್ ಮಾಡಿಸಿ ಹೊಸ ಬರ್ಡ್ಸ್ ಅನ್ಬಾಕ್ಸಿಂಗ್ ವೀಡಿಯೋಸ್ ನೋಡಿ.
100% ತರ್ತೀನಿ ಬರ್ಡ್ಸ್. 1.5Kಗೆ ಒಂದು ಜೋಡಿ ತೊಗೊಂಬರೋ ಪ್ಲ್ಯಾನ್ ಇದೆ. ಅದೇ 2Kಗೆ ರೀಚ್ ಮಾಡಿಸಿದ್ರೆ 2 ಜೋಡಿ ಅಂದರೆ ಇರೋದ್ರಲ್ಲೇ ತೊಗೊಂಬರೋದು. 2Kಗೆ ನನಗನ್ಸಿದ ಪ್ರಕಾರ 2Kಗೆ ನಮ್ಮ ಲಕ್ವಾಯಿ ಆದರೆ ವಾಪಸ್ ಎತ್ಕೊಂಬರ್ಬೇಕು ಅನ್ನೋ ಒಂದು ಆಸೆ ಇದೆ. ನಮ್ಮ ತಮ್ಮ ಕೈ ಕೊಟ್ಬಿಟ್ಟಿದ್ದೀನಿ ಲಕ್ವಾಯಿ, ಮತ್ತು ಕೇಳಲಿಲ್ಲ ಅವನ್ನ ಬೇಕು ಅಂತ. ಸೊ ನಾನು ತುಂಬ ದಿವಸ ಆಯ್ತು ನಮ್ಮ ಲಕ್ವಾಯಿನ ನೋಡಿ. ಲಾಸ್ಟ್ ಅಂದರೆ ನಾನು ಅದು ಎತ್ಕೊಂಡು ಕೊಟ್ಟೆ ಅಲ್ವ, ಸೊ ಅವತ್ತೇ ಲಾಸ್ಟ್ ನಮ್ಮ ಲಕ್ವಾಯಿನ ನೋಡಿದ್ದು. ಇಲ್ಲ ನೆಕ್ಸ್ಟ್ ನಾನು ಗಿರಾಬಸ್ದೊಂದು ಮರಿ ಎತ್ಕೊಂಬಂದಿದ್ದೆ ಅಲ್ವ, ಹುಷಾರಿಲ್ಲ ಅಂತ. ಸೊ ಅವತ್ತು ನೋಡಿದೆ, ಇತ್ತು ಮನೆ ಹತ್ರ ಬಿಟ್ಟಿದ್ದು ಇತ್ತು ಅಲ್ಲಿ. ಅವತ್ತೇ ಲಾಸ್ಟ್ ಟೈಮ್ ನಮ್ಮ ಲಕ್ವಾಯಿ ಪರಿವಾಳ ನೋಡಿದ್ದು, ಮತ್ತು ನೋಡಲೇ ಇಲ್ಲ ಲಕ್ವಾಯಿನ. ಸೊ ಆಗಲಿ 2K ರೀಚ್ ಆದರೆ ಎತ್ಕೊಂಬರೋ ಒಂದು ಪ್ಲ್ಯಾನ್ ಇದೆ. ಹಾಗಂತ ಬೇರೆ ಬರ್ಡ್ಸ್ ತೊಗೊಂಬರೋದಿಲ್ವ ಬರೀ ಅದೇನಾ ಅಂತ ಅಂದ್ಕೊಳಕ್ಕೆ ಹೋಗ್ಬೇಡಿ. ಸೊ 2K ಆದಷ್ಟು ಬೇಗ ರೀಚ್ ಮಾಡಿಸಿ ಹೊಸ ಬರ್ಡ್ಸ ತೊಗೊಂಬರೋಣ. ಹೇಳ್ದಂಗೆ 10 ಪೇರ್ಸ್ ಫಸ್ಟ್ ಪರಿವಾಳಗಳ ಕಡೆ ಕಂಪ್ಲೀಟ್ ಮಾಡಿಸ್ಬಿಡ್ತೀನಿ. 10 ಪೇರ್ ಕಂಪ್ಲೀಟ್ ಆಗೋಗ್ಬೇಕು ಪರಿವಾಳ ಕಡೆಯಿಂದ. ಮತ್ತು ಬರ್ಜೀಸ್ ಕಡೆ ಹೋಗೋಣ. ಬರ್ಜೀಸ್ ಇಲ್ಲ ಫಿಂಚಸ್ ಆಗ ಎರಡರಲ್ಲಿ ಯಾವುದಾದ್ರು ಒಂದು ಹೋಗೋಣ. ಎರಡರಲ್ಲಿ ಯಾವುದಾದ್ರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಯಾವ ಬರ್ಡ್ಸ್ ಆದರೂ ತೊಗೊಂಬರಲಿ ಫಸ್ಟ್ 10 ಪೇರ್ಸ್ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು. 10 ಪೇರ್ಸ್ ಬ್ರೀಡಿಂಗ್ ಪೇರ್ಸ್ ಇರಬೇಕು ಲಾಫ್ಟ್ನಲ್ಲಿ. ಸೊ ಅದೊಂದು ಆಸೆ ಇದೆ. ಅಂದರೆ ಕೇಜಸ್ದು ತುಂಬ ಲೇಟ್ ಆಗುತ್ತೆ. ಕೇಜಸ್ ರೆಡಿ ಮಾಡ್ಕೊಬೇಕು ಫಸ್ಟು. ಕೇಜಸ್ ರೆಡಿ ಆದರೆ ಆಮೇಲೆ ಎಷ್ಟೊತ್ತು ಇಲ್ಲ ಬರ್ಡ್ಸ್ ತೊಗೊಂಬರೋದು. ಸೊ ಇಲ್ಲ ಅದರಲ್ಲೇ ಮರಿಗಳಾಗಿದ್ದು ಬೇಕಾದ್ರೆ ಇಟ್ಕೊಬೋದು. ಸೊ ಅದೆಲ್ಲ ಆಪ್ಷನ್ಸ್ ಇದ್ದಾವೆ. ಆದರೆ ಕೇಜಸ್ ಮೇಯ್ನ್ ಇಲ್ಲ, ಕೇಜಸ್ಸು ರೆಡಿ ಮಾಡ್ಕೊಬೇಕಾಗುತ್ತೆ. ಇನ್ನೂ ಲೇಟ್ ಆಗುತ್ತೆ, ಕೇಜಸ್ಸು ಸ್ವಲ್ಪ ಲೇಟ್ ಆಗುತ್ತೆ. ಓಕೆ, ಆದಷ್ಟು ಬೇಗ ರೆಡಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸದ್ಯಕ್ಕಂತೂ 1.5K ಸ್ಪೆಷಲಾಗಿ ವೀಡಿಯೋಸ್ ಬರುತ್ತೆ. ಕಾಮೆಂಟ್ಸ್ ಅಂತೂ 100% ಮಾಡಲೇಬೇಕು. ನೀವು ಯಾವ್ದು ತಿಳಿಸ್ತೀರೋ ಆ ಬರ್ಡ್ಸೇ ತೊಗೊಂಬರ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಅದರಿಂದಾಗಿ ಆದಷ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಪಾರಿವಾಳ ತೊಗೊಂಬರ್ಬೇಕಾ, ಬರ್ಜಿಸ್ ತೊಗೊಂಬರ್ಬೇಕಾ, ಇಲ್ಲ ಫಿಂಚಸ್ ತೊಗೊಂಬರ್ಬೇಕು ಅನ್ನೋರು ಕಮೆಂಟ್ ಮಾಡಿ. ಅಂದರೆ ಸದ್ಯಕ್ಕೆ ಫಿಂಚಸ್ಗೆ ಜಾಗ ಇಲ್ಲ, ಅಂದರೆ ಕೇಜಸ್ ಖಾಲಿ ಇದ್ದಾವೆ. ಬಟ್ ಈಗಲೇ ತೊಗೊಂಬಂದು ಮತ್ತೆ ಅವು ಬ್ರೀಡಿಂಗ್ ಸ್ಟಾರ್ಟ್ ಮಾಡಿಬಿಟ್ರೆ ಮತ್ತೆ ನನಗೆ ಕಷ್ಟ ಆಗುತ್ತೆ. ಮತ್ತು ಬರ್ಡ್ಸ್ನ ಎಲ್ಲ ಸೇಲ್ ಮಾಡಬೇಕಾಗುತ್ತೆ. ಸೊ ಅದರಿಂದಾಗಿ ಇವಾಗ ಇರೋದರಲ್ಲಿ ಸ್ವಲ್ಪ ಮೇಂಟೈನ್ ಮಾಡ್ಕೊಳ್ಳೋಣ. ಕೇಜಸ್ ಹೊಸ್ದಾಗಿ ರೆಡಿ ಆದಮೇಲೆ, ಯಾಕಂದರೆ ಈ ಕೇಜಸಲ್ಲಿ ಒಂದು ಸ್ಟೆಪ್ಪೇ ಖಾಲಿ ಮಾಡ್ಕೊಂಡಿದ್ದೀನಿ. 3 ಕೇಜಸ್ ಖಾಲಿ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಅಷ್ಟು ಕೇಜಸ್ ಎಲ್ಲ ತೆಗಿಬೇಕು. ಅದರಿಂದಾಗಿ 3 ಕೇಜಸ್ ಖಾಲಿ ಇಟ್ಕೊಂಡಿದ್ದೀನಿ. ಮತ್ತು 3 ಪೇರ್ಸ್ ಬ್ರೀಡಿಂಗ್ ಮಾಡ್ತಾಯಿದ್ದಾವೆ. ಸೊ ಅದರಿಂದಾಗಿ 3 ಕೇಜ್ ಖಾಲಿ ಇಟ್ಕೊಂಡಿದ್ದೀನಿ. ನನಗೆ ಖಾಲಿ ಕೇಜಸ್ ಈಗ ಸದ್ಯಕ್ಕೆ ಅವಶ್ಯಕತೆ ತುಂಬಾ ಇದೆ. ಮರಿಗಳಿದ್ರೆ ಅವನ್ನು ಶಿಫ್ಟ್ ಮಾಡ್ಕೊಳ್ಳೋದಕ್ಕೆ ಕೇಜಸ್ ಬೇಕು. ಅದರಿಂದಾಗಿ ಇರೋ ಪೇರ್ಸ್ನೂ ಸಹ ಸೇಲ್ ಮಾಡಿಬಿಟ್ಟಿದ್ದೀನಿ. ಸೊ ಓಕೆ, ಸೇಲ್ ಮಾಡಿದ್ದು ಹಂಗೂ ಬೇಜಾರಾಯಿತು. ಏನು ಮಾಡೋಕ್ಕಾಗೋದಿಲ್ಲ, ಮತ್ತೆ ಮರಿಗಳಾಗಿದ್ದಾವೆ. ಸೊ ನೆಕ್ಸ್ಟ್ ಔಟ್ ಆದರೆ ಅವುಗಳಲ್ಲಿ ಉಳಿಸ್ಕೊಳೋದಕ್ಕದು ಟ್ರೈ ಮಾಡೋಣ. ಕೇಜಸ್ ಸದ್ಯಕ್ಕಿಲ್ಲ ಅಷ್ಟೇ. ಸೊ ಓಕೆ ಗಾಯ್ಸ್, ಇವತ್ತಿನ ವೀಡಿಯೋ ಬಂದಿಷ್ಟೇ. ಸೊ ಕಮೆಂಟ್ಸ್ ಮಾಡೋದು ಮಾತ್ರ ಮರೆಯಲೇಬೇಡಿ. ಕಮೆಂಟ್ಸ್ ಮಾಡಿದ್ರೆ ಬರ್ಡ್ಸ್ ಆದಷ್ಟು ಬೇಗ ತೊಗೊಂಬರ್ತೀನಿ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಏನಿಲ್ಲ 20-25 ಸಬ್ಸ್ಕ್ರೈಬರ್ಸ್ ಅಂದರೆ ಯಾವ ಲೆಕ್ಕನೂ ಇಲ್ಲ. ಸೊ ನಿಮ್ಮ ಮನೇಲಿರೋರ್ದು ಯಾರಾದರೂ ಒಂದು, ಎಲ್ಲರ ಮನೇಲಿ ಆಲ್ಮೋಸ್ಟ್ ಫೋನ್ಸ್ ಇದ್ದೇ ಇರುತ್ತೆ. ಬೇರೆ ಫೋನ್ಸಿಂದ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದರೆ ಆಗೋಯ್ತು. 1.5K ಆದಷ್ಟು ಬೇಗ 2K ರೀಚ್ ಮಾಡಿಸಿ. 2Kಗೆ ಯಾವ್ದಾದ್ರು 2 ಜೋಡಿ ಬರ್ಡ್ಸ್ ಬರುತ್ತೆ. 1.5Kಗೆ ಸದ್ಯಕ್ಕೆ ಲೈಟಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ. 1.5Kಗೆ ಸುಮ್ಮನೆ ಖಾಲಿ ಬಿಡೋದು ಬೇಡ ಅಂತ ಲೈಟಾಗಿ ಯಾವುದೋ ಒಂದು ಜೋಡಿ ತೊಗೊಂಬರ್ತೀನಿ. ಅಂದರೆ ಬೆಸ್ಟ್ ಜೋಡಿನೇ ತೊಗೊಂಬರ್ತೀನಿ. ಓಕೆ ಗಾಯ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಸೊ ಏನಾದರೂ ಅಪ್ಡೇಟ್ಸ್ ಬೇಕಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಸದ್ಯಕ್ಕಂತೂ ಲಾಫ್ಟ್ ಅಪ್ಡೇಟ್ಸ್ ಕೊಟ್ಟಿಲ್ಲ. ಓಕೆ, ಲಾಫ್ಟ್ ಅಪ್ಡೇಟ್ಸ್ ಕೊಟ್ಟಿಲ್ಲ ಸದ್ಯಕ್ಕೆ. ಲಾಫ್ಟ್ ಅಪ್ಡೇಟ್ಸ್ ಈಗ ಕೊಡ್ತಾ ಇಲ್ಲ. ಓಕೆ, ಕೊಡೋಣ ಮುಂದಕ್ಕೆ. ಲಾಫ್ಟ್ ಅಪ್ಡೇಟ್ಸ್ ಕೊಡಬೇಕು. ಮತ್ತು ಕೆಲವೊಂದು ಚೇಂಜಸ್ ಇದ್ದಾವೆ, ಅದನ್ನೂ ಸಹ ಕೊಡ್ತೀನಿ. ಬ್ರೀಡಿಂಗ್ದು ಒಂದೊಂದು ಒಳ್ಳೆ ರಿಸಲ್ಟ್ಸ್ ಇದೆ, ಸ್ವಲ್ಪ ಕೆಟ್ಟ ರಿಸಲ್ಟ್ಸ್ ಇದೆ. ಮತ್ತು ಕೆಲವೊಂದು ಚೇಂಜಸ್ ಮಾಡಬೇಕಾಗಿದೆ. ಸೊ ಅವೆಲ್ಲ ಸಪ್ರೇಟ್ ವೀಡಿಯೋಸ್ ಮಾಡೋಣ. ಒಂದೇ ವೀಡಿಯೋದಲ್ಲಿ ಪ್ರತಿಯೊಂದು ತಿಳಿಸೋದಕ್ಕಾಗೋದಿಲ್ಲ, ನಿಮಗೂ ಬೋರಿಂಗ್ ಆಗಬಾರ್ದು. ಅದರಿಂದಾಗಿ ಸಪ್ರೇಟಾಗಿ ತಿಳಿಸ್ಕೊಡ್ತೀನಿ. ಓಕೆ ಗಾಯ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ವೀಡಿಯೋ ಅಂತೂ ಲೈಕ್ ಮಾಡ್ಕೊಂಬಿಡಿ, ಹಾಗೂ ಶೇರ್ ಮಾಡಿ. ಆದಷ್ಟು ಶೇರ್ ಮಾಡಿ ಈ ವಿಡಿಯೋನ. ಯಾಕಂದರೆ ಸಬ್ಸ್ಕ್ರೈಬರ್ಸ್ ಬೇಗ 1.5K ರೀಚ್ ಆಗಲಿ. ಶೇರ್ ಮಾಡಿ ಆದಷ್ಟು. ಮುಂದಿನ ವೀಡಿಯೋದಲ್ಲಿ ಸಿಗೋಣ ಗಾಯ್ಸ್. ಬೈ ಎಲ್ರಿಗೂ.